ಸೊ ಚಾಕ್ಲೇಟ್ ನಿಲ್ಲಿಸ್ಕೊಂಡು ಆಮೇಲೆ ಟೀಗೆ ಬಂತು ಅಂದರೆ ಹೀಗಿರುತ್ತೆ. ನೋಡಿ ಇಲ್ಲಿ ಟೀ ಇದು ಏನೋ ಹಾಕಿದ್ದಾರೆ ಇದೆ. ಸೊ ಇದೇನಿದೆ ಟೀ ಸೊಪ್ಪು ಇವೆಲ್ಲ ಡ್ರೈಗೆ ಹಾಕಿದ್ದಾರೆ ಅನಿಸುತ್ತೆ ಮೇ ಬಿ. ಚಾಕ್ಲೇಟ್ ಫ್ಯಾಕ್ಟ್ರಿಗೆ ನಿಮಗೇನು ಲೈಕ್ ಎಂಟ್ರಿ ಫೀಸ್ ಇರಲಿಲ್ಲ, ಬಟ್ ಟೀ ಫ್ಯಾಕ್ಟ್ರಿಗೆ ನಿಮಗೆ ಎಂಟ್ರೆನ್ಸ್ 10 ರೂಪೀಸ್ ಇದೆ. ಎಂಟ್ರೆನ್ಸ್ ಬಂದಿದ ತಕ್ಷಣ ನಿಮಗೆ ಟಿಕೆಟ್ ಪ್ರೈಸ್ ಹಾಕ್ತಾರೆ ಇಲ್ಲಿ. ಸೊ ಫೈನಲಿ ಫಸ್ಟ್ ಫ್ಲೋರ್ ಗ್ರೌಂಡ್ ಫ್ಲೋರಲ್ಲಿ ನಿಮಗೆ ಚಾಕ್ಲೇಟ್ ಫ್ಯಾಕ್ಟ್ರಿ ಇದೆ ಆ್ಯಂಡ್ ಸೆಕೆಂಡ್ ಫ್ಲೋರಲ್ಲಿ ನಿಮಗೆ ಟೀ ಫ್ಯಾಕ್ಟ್ರಿ ಇದೆ. ಟೀ ಫ್ಯಾಕ್ಟ್ರಿಗೆ ಬಂದಿದ ತಕ್ಷಣ ಸ್ಟೆಪ್ಸ್ ಹತ್ಕೊಂಡು ಏನು ವ್ಯೂ ಅಂತೀರ ಸ್ನೇಹಿತರೆ, ಈ ವ್ಯೂಗೆ ಅರ್ಧ ಇದಾಗ್ಬಿಟ್ಟಿದ್ದೀನಿ ನಾನು. ಸಖತ್ತಾಗಿದೆ ವ್ಯೂ ಮಾತ್ರ. ಸೊ ಇದರ ಒಳಗೆ ಬಂತು ಅಂದರೆ ಇಲ್ಲಿ ನಿಮಗೆ ಟೀ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ ಇದೆ. ಸೊ ನೋಡ್ತಾ ಇರ್ಬೋದು ನೀವು. ಸೊ ಇಲ್ಲಿ ಆ ಟೀ ಏನು ಟೀದು ಲೀವ್ಸ್ ಏನಿರುತ್ತೆ, ಸೊ ಅದನ್ನೆಲ್ಲ ಡ್ರೈ ಮಾಡಿರ್ತಾರೆ. ಕಿತ್ಕೊಂಡ್ಬಂದು ಆ ಪ್ಲ್ಯಾಂಟಿಂದ ಎಲ್ಲ ಇಲ್ಲಿ ಹಾಕ್ಕೊಂಡು ಅದನ್ನು ಕನ್ವೇಯರ್ ಬೆಲ್ಟ್ ಏನು ಕಾಣಿಸ್ತಾ ಇದೆ ಅದ್ರ ಮೂಲಕ ಈ ಮಷಿನ್ಗೆ ಲೋಡ್ ಮಾಡ್ತಾರೆ. ಸೊ ಈ ಮಷಿನಲ್ಲಿ ಏನು ಪ್ರೋಸೆಸ್ ಆಗುತ್ತೆ ಅಂತ ನನಗೂ ಐಡಿಯಾ ಇಲ್ಲ. ಮೇ ಬಿ ಡ್ರೈ ಏನಾದರೂ ಮಾಡಿ ಇಲ್ಲ ಪೌಡರ್ ಏನಾದರೂ ಮಾಡ್ಬೋದು ಅನಿಸುತ್ತೆ. ಬನ್ನಿ ಆ ಕಡೆ ನೋಡೋಣ. ಬರೀ ಈ ಒಂದು ಪ್ಲೇಸಲ್ಲಿ ಮಾತ್ರ ನಿಮಗೆ ಈ ಥರ ಓಪನಿಂಗ್ ಕೊಟ್ಟಿದ್ದಾರೆ ಅಷ್ಟೇ. ಸೊ ಮಿಕ್ಕಿದ ಪ್ಲೇಸೆಲ್ಲ ನಿಮಗೆ ಆ ಥರ ವಿಂಡೋಗಳು ಕಾಣಿಸ್ತಾ ಇದ್ದಲ್ಲ, ಚಿಕ್ಕ ಚಿಕ್ಕ ವಿಂಡೋಸು. ಸೊ ಅದರಲ್ಲಿ ನೋಡ್ಕೊಂಡು ಹೋಗ್ಬೇಕು. ನೋಡಿ ಇವಾಗ ಇಲ್ಲಿ ಏನು ಲೀವ್ಸ್ ಹಾಕ್ತೀವಿ, ಸೊ ಈ ಕನ್ವೇಯರ್ ಬೆಲ್ಟ್ಗೆ ಹೋಗಿ ಈ ಪೌಡರ್ ಟೈಪ್ ಇಲ್ಲ ಒಂಥರ ಪುಡಿ ಪುಡಿ ಆಗುತ್ತೆ. ನೀವು ಕಾಣಿಸ್ತಾ ಇರ್ಬೋದು, ಈ ಕಡೆ ಕಾಣಿಸ್ತಾ ಇದೆ ಅಂದರೆ ಆ ಕಡೆ ವಿಂಡೋಲ್ಲಿ ತೋರಿಸ್ತೀನಿ. ಸೊ ಪುಡಿ ಪುಡಿಯಾಗಿ ಇಲ್ಲಿಂದ ಈ ಮಷೀನಿಂದ ಈ ಕನ್ವೇಯರ್ ಬೆಲ್ಟ್ಗೆ ಪಾಸ್ ಆಗುತ್ತೆ. ಸೊ ಫಸ್ಟ್ ಟೈಮ್ ನಾನು ಈ ಟೀ ಮ್ಯಾನುಫ್ಯಾಕ್ಚರಿಂಗ್ನ ನೋಡ್ತಾ ಇರೋದು. ಸೊ ನಿಮಗೆ ಟೀ ಫ್ಯಾಕ್ಟ್ರಿ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಈ ಥರ ಗೋಡೆ ಮೇಲೆ ಅವ್ರದ್ದು ಎಲ್ಲ ಹಾಕಿರ್ತಾರೆ ನೋಡಿ. ಬೆಂಚ್ ಮಾರ್ಕ್ crushing the tea skirts in the which tea leaves run through a series of cylinders. ಸೊ ಇಲ್ಲೇನು ಹಾಕಿದ್ದಾರೆ ಅಂದರೆ ಟೀದು ಲೀವ್ಸ್ ಇರುತ್ತಲ್ಲ ಅದನ್ನೆಲ್ಲ ಒಂದು ಕನ್ವೇಯರ್ ಬೆಲ್ಟ್ಗೆ ಹಾಕಿ ಅದನ್ನು ಪುಡಿ ಮಾಡಿ ಅದಾದಮೇಲೆ ಒಂದು ಸೀರೀಸ್ ಆಫ್ ಸಿಲಿಂಡರಲ್ಲಿ ಅದು ರೊಟೇಟ್ ಆಗುತ್ತಂತೆ. ಸೊ ಆಮೇಲೆ ಫ್ಲೇವರ್ ಏನೋ ಆ್ಯಡ್ ಮಾಡ್ತಾರಂತೆ. ಸೊ ಇದು ಒಂದು. ಸೊ ಸೆಕೆಂಡ್ ಬೆಂಚ್ ಮಾರ್ಕು ಇಲ್ಲಿ ಮಾಡುವಂತಹ ಟೀ ಏನಿದೆ ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡಲ್ಲ, ಜಸ್ಟ್ ಫಾರ್ ತೋರ್ಸೋದಕ್ಕಷ್ಟೇ ನಿಮಗೆ. ನೋಡಿ ಇಲ್ಲೇನೇ ಈಗ ಸೊ ಟೀ ಪ್ಲಕ್ ಮಾಡ್ತಾರೆ, ಅದನ್ನು ಬ್ಯಾಗಿಗೆ ಹಾಕ್ಕೊಂಡು ಈ ಥರ ಕನ್ವೇಯರ್ ಬೆಲ್ಟಲ್ಲಿ ಕಾಣಿಸ್ತಾ ಹೋಗ್ಬೋದು ನಿಮಗೆ. ಟೀ ಬಡ್ಸ್ ಆರ್ ಡ್ರೈಡ್ ಇನ್ ನ್ಯಾಚುರಲ್ ಸನ್ಲೈಟ್. ಸೊ ಅದನ್ನ ಒಂದು 12 to 24 hours ಚೆನ್ನಾಗಿ ಡ್ರೈ ಮಾಡಿ ಆಮೇಲೆ ಈ ಕನ್ವೇಯರ್ ಬೆಲ್ಟ್ಗೆ ಹಾಕಿ ಪುಡಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ಏನು ಆಗ್ತಾಯಿದೆ ನೋಡಿ ಇಲ್ಲಿ ಕನ್ವೇಯರ್ ಬೆಲ್ಟ್ಗೆ. ಸೊ ಇಲ್ಲಿ ನೀಟಾಗಿ ಪುಡಿ ಆಗ್ತಾಯಿದೆ ಅದು. ಸೊ ಪುಡಿ ಆದಮೇಲೆ ನಿಮಗೆ ಆ ಫ್ಲೇವರ್ಸ್ನೆಲ್ಲ ಆ್ಯಡ್ ಮಾಡಿ. ಸೊ ಇದೇ ಥರ ಕಿಟ್ಕಿ ನಿಮಗೆ ಈ ಕಿಟ್ಕಿಲೇ ನೀವು ಕಂಪ್ಲೀಟಾಗಿ ಡೀಟೇಲಾಗಿ ನೋಡ್ಬೋದು ಏನು ಮಷಿನ್ ಪ್ರೋಸೆಸ್ ಇದೆ ಅಂತ. ತುಂಬ ಮಷಿನ್ಸ್ ಇಲ್ಲ ಇಲ್ಲಿ, ಜಸ್ಟ್ ಒಂದು ಕನ್ವೇಯರ್ ಬೆಲ್ಟ್ ಡ್ರೈ ಮಾಡೋಕ್ಕೆ ಪುಡಿ ಮಾಡೋಕ್ಕೆ ಫ್ಲೇವರ್ನ ಆ್ಯಡ್ ಮಾಡಿಕೊಂಡು ಆಮೇಲೆ ಅದನ್ನ ಕ್ರಷ್ ಮಾಡಿ ರೋಲ್ ಮಾಡ್ತಾರೆ. ಸೊ ಇವಾಗ ಆಲ್ರೆಡಿ ಕ್ರಷಿಂಗ್ ಆಗ್ತಾಯಿದೆ ಪ್ಲಸ್ ರೋಲಿಂಗ್ ಆಗ್ತಾಯಿದೆ. ಸೊ ಕನ್ವೇಯರ್ ಬೆಲ್ಟ್ ಈ ಕಡೆ ಮೂವ್ ಆಗ್ತಾಯಿದೆ ನೋಡಿ. ಸೊ ಏನೂ ಕಾಣಿಸಲ್ಲ ನಮಗೆ ಕ್ಯಾಮ್ರಾದಲ್ಲಿ ಎಷ್ಟು ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಬಟ್ ಇಲ್ಲಂತೂ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಈ ಕಡೆ ಆ ಕಡೆಯಿಂದ ಬಂದಂತಹ ಏನು ಟೀ ಇರುತ್ತೆ, ಸೊ ಇದರಲ್ಲಿ ಈ ಮಷೀನಲ್ಲಿ ಪೌಡರ್ ಹಾಕಿ ಸೊ ಹಂಗೆ ಪಾಸ್ ಆಗಿ ಅದು ನೆಕ್ಸ್ಟ್ ಅಲ್ಲೊಂದು ದೊಡ್ಡ ಸಿಲಿಂಡರ್ ನಿಮಗೆ ರೊಟೇಟ್ ಆಗ್ತಾ ಇದೆಯಲ್ಲ, ಸೊ ಅಲ್ಲಿ ಅದು ಹೋಗಿ ಆ ಫ್ಲೇವರ್ ಏನು ಆ್ಯಡ್ ಮಾಡ್ತಾರೆ ಟೀದು. ಸೊ ಡಿಫ್ರೆಂಟ್ ಟೈಪ್ಸ್ ಆಫ್ ಟೀ ಬರುತ್ತೆ. ಸೊ ಆ ಟೀ ಫ್ಲೇವರೆಲ್ಲ ಆ್ಯಡ್ ಮಾಡಿ ನೋಡಿ 65 to 70 ಡಿಗ್ರಿ ಹೀಟ್ ಮಾಡ್ತಾರೆ ಅದನ್ನು, ಕನ್ವೆನ್ಷನಲ್ ಡ್ರೈಯರ್ನ. ಸೊ ಅದನ್ನ ಹೀಟ್ ಮಾಡಿ ಒಂದು 40 to 50 minutes ಹೀಟ್ ಆದಮೇಲೆ ಚೆನ್ನಾಗಿ ಹೀಟ್ ಮಾಡಿದ್ಮೇಲೆ ಆ ಫ್ಲೇವರ್ನ ಆ್ಯಡ್ ಮಾಡ್ತಾರೆ. ಸೊ ಆ ಫ್ಲೇವರ್ ಆ್ಯಡ್ ಮಾಡಿದ್ಮೇಲೆ ನಮಗೆ ಡಿಫ್ರೆಂಟ್ ವೆರೈಟೀಸ್ ಆಫ್ ಟೀ ಸಿಗುತ್ತೆ. ಸೊ ಇಲ್ಲಿ ಮಾಡೋದು ಯಾವ ಥರ ಟೀ ಅಂತ ಗೊತ್ತಿಲ್ಲ, ಡ್ರೈಯಿಂಗ್ ಗ್ರೇಡಿಂಗ್. ಸೊ ಇಲ್ಲಿ ಇದನ್ನು ಯಾವ ಥರ ಮೆಶ್ಶು ಲೈಕ್ ಆ ಟೀ ಪುಡಿ ಏನಿರುತ್ತೆ ಮೀನ್ಸ್ ಸ್ಮಾಲ್ ಇರಬೇಕಾ ದಪ್ಪ ಇರಬೇಕಾ ಆ ಗ್ರೇಡ್ನೆಲ್ಲ ಇಲ್ಲಿ ಸಪ್ರೇಟ್ ಮಾಡ್ತಾರೆ. ಅದರಿಂದ ನಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಆ ಟೀ ಫ್ಲೇವರ್ ಏನಿರುತ್ತೆ ಅದು ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು ನೀವು ಈ ಕಡೆ. ಸೊ ಇಲ್ಲಿ ನೋಡ್ತಾ ಇದ್ರೆ ಆ ಪುಡಿ ಬಂದಿಂದೆಲ್ಲ ಇಲ್ಲಿ ಕಲೆಕ್ಟ್ ಆಗ್ತಾಯಿದೆ, ಇಲ್ಲಿಂದ ಪಾಸಾಗಿ ರೋಲರ್ಗೆ ಹೋಗ್ತಾ ಇದೆ, ದೊಡ್ಡ ರೋಲರು. ಅದು ನೋಡಿ ಅದು ಲೈಟಿಗೆ ಮೆತ್ತಗೆ ತಿರುಗ್ತಾ ಇದೆ. ಟೀ ಫ್ಯಾಕ್ಟ್ರಿ ಊಟಿ. ಸೊ ಸನ್ ಡ್ರೈಯಿಂಗು, ಸ್ಟೀಮಿಂಗು, ಕೂಲಿಂಗು. ಸೊ ಇವಾಗ ಇದರಲ್ಲೇನಿದೆ ಇದು ತಿರುಗ್ತಾ ಇದೆಯಲ್ಲ ಈ ಮಿಷಿನು ನಿಮ್ಗೆ ಕಾಣಿಸ್ತಾ ಇಲ್ವಾ? ಸೊ ಅದು ಲೈಟಿಗೆ ಮೆತ್ತಗೆ ತಿರುಗ್ತಾ ಇದೆಯಲ್ಲ, ಸೊ ಅದು ತಿರ್ಕೊಂಡು ಸನ್ ಡ್ರೈಯಿಂಗ್ ಮಾಡ್ತಾರೆ. ಆಮೇಲೆ ಸ್ಟೀಮಿಂಗು, ಕೂಲಿಂಗು.
ಸೊ ಅದಾದಮೇಲೆ ನಿಮಗೆ ಟೀದು ಏನಿರುತ್ತೆ ಫ್ಲೇವರು ಅದು ಆ್ಯಡ್ ಮಾಡಿ ಅದು ನಿಮಗೆ ಬರುತ್ತೆ ಇಲ್ಲಿ. ಸೊ ಇವಾಗ ರೋಲಿಂಗ್ ಆಗ್ತಾಯಿದೆ. 36 to 45 ಡಿಗ್ರಿಲಿ ರೋಲ್ ಆಗುತ್ತೆ. ಆಮೇಲೆ ಸಾಫ್ಟ್ ಫ್ರಾಗ್ಮೆಂಟೇಷನ್ ಮಾಡ್ತಾರೆ. ಅದನ್ನ ಫ್ರಾಗ್ಮೆಂಟ್ ಮಾಡಿಬಿಟ್ಟು ಆಮೇಲೆ ಗ್ರೇಡಿಂಗ್ ಎಲ್ಲ ಮಾಡ್ತಾರೆ. ಡಿಫ್ರೆಂಟ್ ಟೈಪ್ಸ್ ಆಫ್ ಗ್ರೇಡಿಂಗು. ಇವಾಗ ಟೀ ಅಂದರೆ ನಿಮ್ಗೆ ಒಂದೇ ಸೊಪ್ಪು, ಅದನ್ನ ಚಿಕ್ಕದಾಕಿದಾಗ ಒಂದು ಸ್ಮೆಲ್ ಬರುತ್ತೆ, ದೊಡ್ಡದಾಕಿದ್ರೆ ಬೇರೆ ಥರನೇ ಒಂದು ಫ್ರೇಗ್ರೆನ್ಸ್ ಬರುತ್ತೆ. ಸೊ ಅದನ್ನೆಲ್ಲ ಇಲ್ಲಿ ಡಿವೈಡ್ ಮಾಡ್ತಾರೆ. ಅಷ್ಟೇ ಸ್ನೇಹಿತರೆ, ನಿಮಗೆ ಟೀ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ ಇಲ್ಲಿ ಒಂದು ವಿಸಿಬಿಲಿಟಿ ಇಕ್ಕಿದ್ರು. ಫಸ್ಟ್ ಏನು ಮಾಡ್ತಾರೆ, ಆ ಲೀವ್ಸ್ನೆಲ್ಲ ಕಟ್ ಮಾಡ್ಕೊಂಡು ಬಂದು ಅದನ್ನು ಡ್ರೈ ಮಾಡ್ತಾರೆ. ಡ್ರೈ ಆದಮೇಲೆ ಕನ್ವೇರ್ ಬೆಲ್ಟ್ಗೆ ಹಾಕ್ತಾರೆ. ಸೊ ಕನ್ವೇರ್ ಬೆಲ್ಟು ಅದನ್ನು ಪುಡಿ ಮಾಡುತ್ತೆ. ಸೊ ಪುಡಿ ಮಾಡಿದ್ದು ನೆಕ್ಸ್ಟು ರೋಲರ್ಗೆ ಹಾಕ್ತಾರೆ. ಸೊ ಹೀಟ್ ಮಾಡೋದಕ್ಕೆ ಅದನ್ನು ಒಂದು 35 to 46 ಡಿಗ್ರಿ ಸೆಲ್ಸಿಯಸಲ್ಲಿ ಚೆನ್ನಾಗಿ ಹೀಟ್ ಮಾಡಿ ಆಮೇಲೆ ಅದನ್ನು ರೋಲರ್ಗೆ ಹಾಕ್ಕೊಂಡು ಅಲ್ಲಿ ನಮಗೆ ಡಿಫ್ರೆಂಟ್ ಗ್ರೇಡ್ಸ್ನೆಲ್ಲ ಸಗ್ರಿಗೇಟ್ ಮಾಡಿಕೊಂಡು ಅದಕ್ಕೆ ಫ್ರಾಗ್ಮೆಂಟೇಷನ್ ಮಾಡ್ತಾರೆ. ಸೊ ಟೋಟಲಿ ಈ ಪ್ರೋಸೆಸ್ಗೆ ನಮಗೆ ಟೀ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ. ಸೊ ಇಷ್ಟೇ ಸ್ನೇಹಿತರೆ, ಇಲ್ಲಿ ನಿಮಗೆ ತೋರಿಸಿರೋವಂಥದ್ದು. ಸೊ ಇದು ಲಾಸ್ಟ್ ಆಗುತ್ತೆ. ಸೊ ಇಲ್ಲಿ ಟೀ ಪುಡಿ ಏನಿರುತ್ತೆ ಅದನ್ನು ಹಾಕಿ ಟೀ ಮಾಡೋವಂಥದ್ದು. ವಿ ಡೋಂಟ್ ಅಲೋ ಅವರ್ ಡಿಯರ್ ಕಸ್ಟಮರ್ಸ್ ಇನ್ಸೈಡ್ ದ ಫ್ಯಾಕ್ಟ್ರಿ. ಸೊ ಫ್ಯಾಕ್ಟ್ರಿ ಒಳಗಡೆ ನಾವೊಂದು ಬಿಡಲ್ಲ. ಫ್ಯಾಕ್ಟ್ರಿ ಆಚೆ ಕಡೆ ಗ್ಲಾಸಲ್ಲಿ ನೋಡ್ಕೋಬೇಕು. ನೀವು ಅದು ಮುಗಿಸ್ಕೊಂಡು ಈ ಥರ ಕೆಳಗಡೆ ಬಂತು ಅಂದರೆ ಇದು ಬೆಂಚ್ ಮಾರ್ಕು. ಸೊ ಇಲ್ಲಿ ನಿಮಗೆ ಟೀ ಟೇಸ್ಟ್ ಮಾಡೋದಕ್ಕೆ ಕೊಡ್ತಾರೆ. ಹೇಗಿದೆಯಪ್ಪ ಟೀ? ಯಾವ ಟೀ? ವೆರಿ ಹೇಗಿದೆ? ಏನು ಟೀ ತೋರಿಸೋದು? ಮಸಾಲ ಟೀ. 3 ಜನನೂ ಒಂದು ತೊಗೊಂಡಿದ್ದೀರಾ? ಸೊ ಇಲ್ಲಿ ಟೀ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ ಇಷ್ಟೇ ಸ್ನೇಹಿತರೆ. ಸೊ ನಿಮಗೆ ಟೀ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ ಮಾಡಿ ಆಮೇಲೆ ಅದೇ ಟೀನ ನಿಮಗೆ ಸ್ಯಾಂಪಲ್ ಆಗಿ ಕೊಡ್ತಾರೆ ಕುಡಿಯೋದಕ್ಕೆ. ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಅದನ್ನು ಬೈ ಮಾಡ್ಬೋದು. ಮುಂದೆಗಡೆ ಹೋಗ್ತಾ ಇಲ್ಲಿ ನೋಡಿ ಸೇಲ್ಸ್ ಕೌಂಟರ್ ಆ್ಯಂಡ್ ಟೀ ಅಂತ ಇದೆ. ಸೊ ನಿಮ್ಗೇನಾದರೂ ಇಲ್ಲಿ ತೊಗೊಂಡಂತಹ ಸ್ಯಾಂಪಲ್ ಟೀ ಇಷ್ಟ ಆಗಿದ್ರೆ ಇಲ್ಲಿ ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂತ ಅಂದರೆ ಹಂಗೆ ಏನು ಹೋಗ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಜಸ್ಟ್ ನಿಮಗೆ ಚಾಕ್ಲೇಟ್ ಫ್ಯಾಕ್ಟ್ರಿಗೆ 30 rupees ಎಂಟ್ರೆನ್ಸ್ ಟಿಕೆಟು. ಸೊ ಚಾಕ್ಲೇಟ್ ಫ್ಯಾಕ್ಟ್ರಿಗೆ 30 rupees ಎಂಟ್ರಿ ಟಿಕೆಟು ಆ್ಯಂಡ್ ಟೀಗೆ 10 rupees ಎಂಟ್ರಿ ಟಿಕೆಟು. ಸೊ ನಿಮ್ಗೆ ಏನೇನು ಚಾಕ್ಲೇಟ್ ಆ್ಯಂಡ್ ಟೀ ಇಷ್ಟ ಆಗುತ್ತೆ ನೀವು ಅದು ಹೋಗ್ತಾ ಅದನ್ನ ಪರ್ಚೇಸ್ ಮಾಡೋದಕ್ಕೂ ಕೌಂಟರ್ ಮಾಡಿಕ್ಕಿದ್ದಾರೆ. ಸೊ ಇದೊಂದು ಜಸ್ಟ್ ಒಂದು ಟೀ ಫ್ಯಾಕ್ಟ್ರಿ ಆ್ಯಂಡ್ ಚಾಕ್ಲೇಟ್ ಫ್ಯಾಕ್ಟ್ರಿ ವಿಸಿಟು. ಸೊ ಇನ್ನೂ ಊಟಿ ಸುತ್ತಾ ಇರ್ತೀವಿ. ಸೊ ಅದು ಏನು ಟೀ ಮಾಡಿರ್ತಾರೆ ಇಲ್ಲೇ ಪ್ಯಾಕೆಟ್ ಮಾಡಿ ಅದನ್ನು ಇಲ್ಲೇ ಮಾಡ್ತಾರೆ. ಸೊ ಬೆಂಚ್ ಮಾರ್ಕ್ ಅಂತಲೇ ಕಂಪ್ನಿ ಎಷ್ಟಿದೆ. ಸೊ ಡಿಫ್ರೆಂಟ್ ಟೈಪ್ಸ್ ಆಫ್ ಟೀ ಏನಿದೆ. ಸೊ ಅದು ಗ್ರೀನ್ ಇತ್ತು, ಇದು ರೆಡ್ ಇದೆ. ನೇಮಿಂಗ್ ಏನೋ ಕಾಣಿಸ್ತಲ್ಲ, ಮಸಾಲಾ ಟೀ ಅಂತ ಇದೆ ಇದು. ಸೊ ಇಲ್ಲೇ ಎಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಟೀನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಇಲ್ಲೇ ಸೇಲ್ ಮಾಡ್ತಾರೆ ಸ್ನೇಹಿತರೆ. ಸೊ ನಿಮಗೂ ಬೇಕಾದರೆ ತೊಗೊಳ್ಳಿ. ಆ್ಯಂಡ್ ಊಟಿಗೆ ವಿಸಿಟ್ ಮಾಡಿದಾಗ ಈ ಟೀ ಫ್ಯಾಕ್ಟ್ರಿನೂ ಖಂಡಿತ ನೋಡಿ ಅಂತ ಹೇಳ್ತಾ, ಟೀ ಆ್ಯಂಡ್ ಚಾಕ್ಲೇಟ್ ಫ್ಯಾಕ್ಟ್ರಿನೂ ನೋಡಿ ಅಂತ ಹೇಳ್ತಾ, ಸೊ ಇವಾಗ ನೆಕ್ಸ್ಟ್ ಪ್ಲೇಸಿಗೆ ಮೂವ್ ಆಗ್ತಾ ಇದ್ದೀವಿ. ಬನ್ನಿ ಹೋಗೋಣ.